ಜೈ ಹಿಂದ್ ಮೊದಲ ವಾಕ್ಯ ಈ ರೀತಿ ಇದೆ. ನಾನು ಇಲ್ಲಿ ಉಳಿದುಕೊಳ್ಳಲು ಬದ್ಧನಾಗಿದ್ದೇನೆ. ನಾನು ಇಲ್ಲಿ ಉಳಿದುಕೊಳ್ಳೋದಕ್ಕೆ ಬದ್ಧನಾಗಿದ್ದೇನೆ. ಬದ್ಧನಾಗಿದ್ದೇನೆ ಅಂದರೆ ನಾನು ಇಲ್ಲಿ ಉಳ್ಕೊಳ್ಳೋಕ್ಕೆ ಕನ್ಫರ್ಮ್ ಇದ್ದೀನಿ ಅಂತ ಅನ್ನುವ ಅರ್ಥ. ಐ ಆಮ್ ಬಾರ್ನ್ ಟು ಸ್ಟೇ ಹಿಯರ್. ಐ ಆಮ್ ಬಾರ್ನ್ ಟು ಸ್ಟೇ ಹಿಯರ್. ಅವನಿಗೆ ಶಾಕ್ ಆಯಿತು. ಆ ಸುದ್ದಿ ಕೇಳಿ ಅವನಿಗೆ ಶಾಕ್ ಆಯಿತು. ಆ ವಿಚಾರದಲ್ಲಿ ಅವನಿಗೆ ಶಾಕ್ ಆಯಿತು. ಈ ರೀತಿ ಹೇಳ್ತೀವಲ್ಲ. ಹಿ ವಾಸ್ ಶಾಕ್ಡ್. ಹಿ ವಾಸ್ ಶಾಕ್ಡ್. ನಿನ್ನ ಜೊತೆ ಮಾತಾಡಿ ಖುಷಿ ಆಯಿತು. ನಿನ್ನ ಜೊತೆಗೆ ಮಾತಾಡಿ ನನಗೆ ತುಂಬ ಖುಷಿ ಆಯಿತು ಅನ್ನೋದಕ್ಕೆ ನೈಸ್ ಟಾಕಿಂಗ್ ಟು ಯು. ನೈಸ್ ಟಾಕಿಂಗ್ ಟು ಯು. ಇದು ನಿನ್ನ ಭ್ರಮೆ. ಇದೇ ನಿಜ ಅಲ್ಲ, ಇದು ನಿನ್ನ ಭ್ರಮೆ ಅನ್ನೋದಕ್ಕೆ ಇಟ್ಸ್ ಯುವರ್ ಇಲ್ಯೂಷನ್. ಇಟ್ಸ್ ಯುವರ್ ಇಲ್ಯೂಷನ್. ಏನನ್ನು ಹೇಳಬೇಡ, ಏನು ಕೂಡ ಹೇಳಕ್ಕೆ ಹೋಗಬೇಡ ಅನ್ನೋದಕ್ಕೆ ಡೋಂಟ್ ಸೇ ಎನಿಥಿಂಗ್. ಡೋಂಟ್ ಸೇ ಎನಿಥಿಂಗ್. ನಾನು ಇದನ್ನು ನನ್ನಷ್ಟಕ್ಕೆ ಮಾಡಲು ಬಯಸುತ್ತೇನೆ. ನನಗೆ ಇದಕ್ಕೆ ಯಾರು ಹೆಲ್ಪು ಬೇಡ. ನಾನು ಇದನ್ನು ನನ್ನ ಪಾಡಿಗೆ ನಾನು ಮಾಡ್ತೀನಿ ಅನ್ನೋದಕ್ಕೆ ಐ ವಾಂಟ್ ಟು ಡೂ ಇಟ್ ಮೈ ಸೆಲ್ಫ್. ಐ ವಾಂಟ್ ಟು ಡೂ ಇಟ್ ಮೈ ಸೆಲ್ಫ್. ನನಗೆ ಮೊದಲು ಹೋಗಲು ಬಿಡಿ. ನನಗೆ ಫಸ್ಟ್ ಹೋಗಕ್ಕೆ ಬಿಡಿ ಅನ್ನೋದಕ್ಕೆ ಲೆಟ್ ಮೀ ಗೋ ಫಸ್ಟ್. ಲೆಟ್ ಮೀ ಗೋ ಫಸ್ಟ್. ನೀನು ಹುಟ್ಟುತ್ತಲೇ ಹೀರೋ. ಬೈ ಬಾರ್ನ್ ಹೀರೋ ನೀನು ಅಂತೀವಲ್ಲ. ಬೈ ಬಾರ್ನ್ ಹೀರೋ ನೀನು. ಬೈ ಬಾರ್ನ್ ನೀನು ರಿಚ್ ಅನ್ನೋ ಅರ್ಥ. ಆ ಥರ ಯು ಆರ್ ಅ ಬಾರ್ನ್ ಹೀರೋ. ಯು ಆರ್ ಅ ಬಾರ್ನ್ ಹೀರೋ. ನಿನಗೆ ಏನು ಬೇಕೋ ಅದನ್ನು ಮಾಡು. ನಿನಗೆ ಏನು ಮಾಡ್ಬೇಕನ್ಸುತ್ತೋ ಅದನ್ನು ಮಾಡು ಅನ್ನೋದಕ್ಕೆ ಡೂ ವಾಟ್ ಎವರ್ ಯು ವಾಂಟ್. ಡೂ ವಾಟ್ ಎವರ್ ಯು ವಾಂಟ್. ನನ್ನನ್ನು ಮೂರ್ಖನನ್ನಾಗಿ ಮಾಡಬೇಡ. ನಾನೇನು ಫೂಲಿಶ್ ಅಲ್ಲ. ನನ್ನನ್ನು ಮೂರ್ಖನನ್ನಾಗಿ ಮಾಡಬೇಡ ಅನ್ನೋದಕ್ಕೆ ಡೋಂಟ್ ಮೇಕ್ ಮೀ ಫೂಲ್. ಡೋಂಟ್ ಮೇಕ್ ಮೀ ಫೂಲ್. ನಾನು ಇದನ್ನು ಸಾಬೀತು ಮಾಡಬಲ್ಲೆ. ನಾನು ಇದನ್ನು ಪ್ರೂವ್ ಮಾಡಬಲ್ಲೆ. ನನ್ನ ಹತ್ರ ಇದನ್ನು ಪ್ರೂವ್ ಮಾಡೋಕ್ಕಾಗತ್ತೆ ಅನ್ನೋದಕ್ಕೆ ಐ ಕ್ಯಾನ್ ಪ್ರೂವ್ ಇಟ್. ಐ ಕ್ಯಾನ್ ಪ್ರೂವ್ ಇಟ್. ನಾನು ನಿನ್ನ ಜೊತೆ ಇರಲು ಇಷ್ಟಪಡುವುದಿಲ್ಲ. ನಾನು ನಿನ್ನ ಜೊತೆ ಇರೋದಕ್ಕೆ ಇಷ್ಟಪಡಲ್ಲ ಅನ್ನೋದಕ್ಕೆ ಐ ಡೋಂಟ್ ವಾಂಟ್ ಟು ಕಮ್ ವಿತ್ ಯು. ನಿನ್ನ ಜೊತೆ ಬರಲು ಐ ಡೋಂಟ್ ವಾಂಟ್ ಟು ಕಮ್ ವಿತ್ ಯು. ನನಗೆ ನಿನ್ನ ಹೆಸರು ಹೇಳು. ನನಗೆ ನಿನ್ನ ಹೆಸರನ್ನು ಹೇಳು ಅನ್ನೋದಕ್ಕೆ ಟೆಲ್ ಮೀ ಯುವರ್ ನೇಮ್. ಟೆಲ್ ಮೀ ಯುವರ್ ನೇಮ್. ಇದು ಕೊನೆಯ ವಾರ್ನಿಂಗ್. ನಿಮಗಿದು ಲಾಸ್ಟ್ ವಾರ್ನಿಂಗ್ ಅಂತೀವಲ್ಲ. ದಿಸ್ ಈಸ್ ದ ಲಾಸ್ಟ್ ವಾರ್ನಿಂಗ್. ದಿಸ್ ಈಸ್ ದ ಲಾಸ್ಟ್ ವಾರ್ನಿಂಗ್. ನಿನಗೆ ಯಾವ್ದು ಬೇಕೋ ಅದನ್ನು ತಗೋ. ನಿಂಗೆ ಯಾವ್ದು ಬೇಕು ಅನ್ಸುತ್ತೋ ಅದನ್ನು ತಗೋ ಅನ್ನೋದಕ್ಕೆ ಪಿಕ್ ವಾಟ್ ಯು ವಾಂಟ್. ಪಿಕ್ ವಾಟ್ ಯು ವಾಂಟ್ ಅಥವಾ ಟೇಕ್ ವಾಟ್ ಎವರ್ ಯು ವಾಂಟ್. ನಿನ್ನ ಸಮಯವು ಬರುತ್ತೆ. ನಿನ್ನ ಟೈಮ್ ಕೂಡ ಬರುತ್ತೆ. ಡೋಂಟ್ ವರಿ ಅಂತೀವಲ್ಲ. ಯುವರ್ ಟೈಮ್ ವಿಲ್ ಕಮ್. ಯುವರ್ ಟೈಮ್ ವಿಲ್ ಕಮ್. ನೀನು ಏಕೆ ಉತ್ತರಿಸುತ್ತಿಲ್ಲ? ನೀನು ಯಾಕೆ ಆನ್ಸರ್ ಮಾಡ್ತಿಲ್ಲ ಇದಕ್ಕೆ ಅನ್ನೋದಕ್ಕೆ ವೈ ಆರ್ ಯು ನಾಟ್ ಆನ್ಸರಿಂಗ್. ವೈ ಆರ್ ಯು ನಾಟ್ ಆನ್ಸರಿಂಗ್. ಸಮಯ ಮುಗಿದು ಹೋಗುತ್ತಿದೆ. ಟೈಮ್ ಮುಗಿದು ಹೋಗ್ತಾ ಇದೆ. ಬೇಗ ಬೇಗ ಮಾಡಿ. ಟೈಮು ಓಡ್ತಾ ಇದೆ ಅಂತೀವಲ್ಲ. ಟೈಮ್ ಈಸ್ ರನ್ನಿಂಗ್ ಔಟ್. ಟೈಮ್ ಈಸ್ ರನ್ನಿಂಗ್ ಔಟ್. ಇದು ಎಂತಹ ಮೂರ್ಖತನ, ಇದು ಎಂಥ ಫೂಲಿಶ್ನೆಸ್ ಇರ್ಬೋದು ಅನ್ನೋದಕ್ಕೆ ವಾಟ್ ನಾನ್ಸೆನ್ಸ್ ಇಸ್ ದಿಸ್. ವಾಟ್ ನಾನ್ಸೆನ್ಸ್ ಇಸ್ ದಿಸ್. ಅವಳಿಗೆ ಹೇಗೆ ತಿಳಿತು? ಅವಳಿಗೆ ಹೆಂಗೆ ಗೊತ್ತಾಯಿತು ಇದ್ರ ಬಗ್ಗೆ ಅನ್ನೋದಕ್ಕೆ ಹೌ ವುಡ್ ಶಿ ನೋ. ಹೌ ವುಡ್ ಶಿ ನೋ. ನಿನಗೆ ಈ ಉಪಾಯಗಳೆಲ್ಲ ಎಲ್ಲಿ ಸಿಗ್ತವೆ? ನಿನಗೆ ಈ ಐಡಿಯಾ ಎಲ್ಲ ಎಲ್ಲಿ ಸಿಗ್ತವೆ ಮರೆಯ ಕೇಳ್ತೀವಲ್ಲ. ವೇರ್ ಡು ಯು ಗೆಟ್ ಸಚ್ ಐಡಿಯಾಸ್. ವೇರ್ ಡು ಯು ಗೆಟ್ ಸಚ್ ಐಡಿಯಾಸ್. ಅಲ್ಲಿ ಏನೆಲ್ಲ ಆಯಿತು? ಏನೆಲ್ಲ ಆಯ್ತು ಅಲ್ಲಿ ನಂಗೊಂದು ಸ್ವಲ್ಪ ಹೇಳು ಅನ್ನೋದಕ್ಕೆ ವಾಟ್ ಆಲ್ ಹ್ಯಾಪನ್ ದೇರ್. ಹೀಗೂ ಹೇಳ್ಬೋದು. ಟೆಲ್ ಮೀ ವಾಟ್ ಆಲ್ ಹ್ಯಾಪನ್ ದೇರ್. ಮಾತನಾಡುವುದನ್ನು ನಿಲ್ಲಿಸು. ಫಸ್ಟ್ ಮಾತಾಡೋದನ್ನು ನಿಲ್ಲಿಸು ಅನ್ನೋದಕ್ಕೆ ಸ್ಟಾಪ್ ಟಾಕಿಂಗ್. ಸ್ಟಾಪ್ ಟಾಕಿಂಗ್. ಅವನು ಎಲ್ಲಿದ್ದಾನೆ ಅಂತ ಹೇಳಿ. ಅವನು ಎಲ್ಲಿದ್ದಾನೆ ಅಂತ ಹೇಳಿ ಅನ್ನೋದಕ್ಕೆ ಟೆಲ್ ಮೀ ವೇರ್ ಈಸ್ ಹಿ. ಟೆಲ್ ಮೀ ವೇರ್ ಈಸ್ ಹಿ. ಮುಂದಿನ ಸಿನಿಮಾ ಯಾವುದು? ನಿಮ್ಮ ಮುಂದಿನ ಮೂವಿ ಯಾವುದು ಕೇಳ್ತೀವಲ್ಲ. ವಾಟ್ ಈಸ್ ದ ನೆಕ್ಸ್ಟ್ ಮೂವಿ ಅಥವಾ ವಾಟ್ ಈಸ್ ಯುವರ್ ನೆಕ್ಸ್ಟ್ ಮೂವಿ. ಮೂರ್ಖನಂತೆ ಮಾತಾಡಬೇಡ. ಮೂರ್ಖನಂತೆ ಮಾತಾಡಬೇಡ ಅಂತೀವಲ್ಲ. ಡೋಂಟ್ ಟಾಕ್ ಫುಲಿಶ್. ಡೋಂಟ್ ಟಾಕ್ ಫುಲಿಶ್. ಅವನಿಗೆ ಹೇಳುವ ಅವಶ್ಯಕತೆ ಇಲ್ಲ. ಅವನಿಗೇನು ಹೇಳಬೇಕು ಅಂತ ಏನಿಲ್ಲ. ಅವನಿಗೆ ಹೇಳುವ ಅವಶ್ಯಕತೆ ಇಲ್ಲ ಅನ್ನೋದಕ್ಕೆ ನೋ ನೀಡ್ ಟು ಟೆಲ್ ಹಿಮ್. ನೋ ನೀಡ್ ಟು ಟೆಲ್ ಹಿಮ್. ಅವನು ತುಂಬ ಚೆನ್ನಾಗಿ ಮಾತಾಡ್ತಾನೆ. ತುಂಬ ಒಳ್ಳೆ ಮಾತಾಡ್ತಾನೆ ಅವನು ಅನ್ನೋದಕ್ಕೆ ಹಿ ಸ್ಪೀಕ್ಸ್ ವೆರಿ ವೆಲ್. ಹಿ ಸ್ಪೀಕ್ಸ್ ವೆರಿ ವೆಲ್. ಸಾಧ್ಯವಾದರೆ ಅವನಿಗೆ ಹೇಳಿ. ನಿಮ್ಗಾದರೆ ಅವನಿಗೆ ಹೇಳಿ ಅನ್ನೋದಕ್ಕೆ ಇಫ್ ಪಾಸಿಬಲ್ ಟೆಲ್ ಹಿಮ್. ಇಫ್ ಪಾಸಿಬಲ್ ಟೆಲ್ ಹಿಮ್. ನನಗೂ ಕೂಡ ಹಾಗೆ ಅನಿಸ್ತಿದೆ. ನನಗೂ ಕೂಡ ಅದೇ ರೀತಿ ಅನ್ನಿಸ್ತಿದೆ ಅನ್ನೋದಕ್ಕೆ ಐ ಆಲ್ಸೋ ಫೀಲ್ ದ ಸೇಮ್. ಐ ಆಲ್ಸೋ ಫೀಲ್ ದ ಸೇಮ್.
ನಡಿ ಟೀ ಕುಡಿಯೋಣ, ನಡಿ ಮರೆಯ ಟೀ ಕುಡಿಯೋಣ ಅನ್ನೋದಕ್ಕೆ ಲೆಟ್ಸ್ ಹ್ಯಾವ್ ಟೀ, ಲೆಟ್ಸ್ ಹ್ಯಾವ್ ಟೀ. ಅವನು ಎಲ್ಲರಿಗಿಂತ ಮೊದಲೇ ಬಂದನು, ಅವನು ಎಲ್ಲರಿಗಿಂತ ಫಸ್ಟೇ ಬಂದಿದ್ದಾನೆ ಅಂತೀವಲ್ಲ, ಇದು ಕೊನೆಯ ವಾಕ್ಯ. ಇದಕ್ಕೆ ಸರಿಯಾದ ಇಂಗ್ಲಿಷ್ ವಾಕ್ಯವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.